ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್. ಸೊ ಇವತ್ತು ನಾವು ಡಿಸ್ಕಸ್ ಮಾಡೋದು ಏನು ಅಂದರೆ, ಸೆಕೆಂಡ್ ಪಿ ಯು ಸಿ ಹಿಸ್ಟ್ರಿ ಪಾಸಿಂಗ್ ಪ್ಯಾಕೇಜ್ನಲ್ಲಿ ಥರ್ಡ್ ಪಾರ್ಟ್. ಅದರಲ್ಲಿ ಮೇಯ್ನ್ ಆಗಿ ನಾವು 10 ಮಾರ್ಕ್ಸ್ ಕ್ವೆಶನ್ಸ್ನ ಡಿಸ್ಕಸ್ ಮಾಡ್ತಿದ್ದೀವಿ. ಆಯಿತಾ? ಸೊ 10 ಮಾರ್ಕ್ಸ್ ಕ್ವೆಶನ್, ಐಮ್ ಸಾರಿ ಡಿಲೇ ಆಯಿತು ಮಾಡೋದಕ್ಕೆ ವಿತ್ ಡ್ಯೂ ಟು ಸಮ್ ಅನ್ಎಕ್ಸ್ಪೆಕ್ಟೆಡ್ ರೀಸನ್ಸ್. 10 ಮಾರ್ಕ್ಸ್ ನಮಗೆ 2 ಕ್ವೆಶನ್ಸ್ ಬರುತ್ತೆ. ಸೊ 2 ಕ್ವೆಶನ್ ಆನ್ಸರ್ ಮಾಡಿದ್ರೆ ನಮಗೆ 20 ಮಾರ್ಕ್ಸ್ ಬರುತ್ತೆ. ನಾನು ಈಗಾಗಲೇ ನಿಮಗೆ ಮ್ಯಾಪ್ ಬೇಸ್ಡ್ ಕ್ವೆಶನ್ಸ್ ಯಾವ್ದ್ಯಾವ್ದು ಕೇಳ್ತಾರೆ, ಯಾವ ಥರ ಆನ್ಸರ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಯಾರು ಅದನ್ನು ಪ್ರಾಕ್ಟೀಸ್ ಮಾಡಿರ್ತೀರಾ, ಆಲ್ರೆಡಿ 10 ಮಾರ್ಕ್ಸ್ ನಿಮ್ಮ ಪಾಕೆಟಲ್ಲಿ ಇದ್ದಂಗೆ. ಇನ್ ಕೇಸ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ನಮ್ಮ ಪಾರ್ಟ್ 2ನ ನೋಡಿ. ಈಗ 10 ಮಾರ್ಕ್ಸ್ ಕ್ವೆಶನ್ಸು, ಈ ಎಷ್ಟೊಂದು ಇದೆ ಹಿಸ್ಟ್ರಿ, ಲೈಕ್ ನಮಗೆ ಸೆಕೆಂಡ್ ಪಿ ಯು ಸಿನಲ್ಲಿ ಏನ್ಷಿಯಂಟ್ ಇದೆ, ಮಿಡೈವಲ್ ಇದೆ, ಮತ್ತು ಮಾಡ್ರನ್ ಇದೆ, ಯಾವ ಚಾಪ್ಟರಿಂದ ಕೇಳ್ತಾರೆ, ಯಾವ್ದು ಓದಬೇಕು ಬಿಡಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಗಾಬರಿ ಪಡಬೇಡಿ, ನೋಡಿ ಒಂದು 10 ಕ್ವೆಶನ್ಸ್ ಇದೆ. ಈ 10 ಕ್ವೆಶನ್ಸ್ನ ನಾವು ಓದ್ಬಿಟ್ರೆ, ಆಯಿತಾ, ಈ 10 ಕ್ವೆಶನ್ಸ್ನ ನಾವು ಓದ್ಬಿಟ್ರೆ ಡೆಫಿನೆಟ್ ಆಗಿ ನಮಗೆ 30 ಮಾರ್ಕ್ಸ್ ಬರುತ್ತೆ. ಏನು ಸರ್ 10 ಮಾರ್ಕ್ಸ್ ಕೇಳೋದೆ, 2 30 ಮಾರ್ಕ್ಸ್ ಹೆಂಗೆ ಬರುತ್ತೆ ಅಂತ. ಎಸ್, ಅಲ್ಲಿಗೆ ಬಂದೆ. ನಾವು ಈ 10 ಕ್ವೆಶನ್ ಓದಬೇಕು ಅಂತಂದರೆ ಡೆಫಿನೆಟ್ಟಾಗಿ 1-3 1 ಮಾರ್ಕ್ ಕ್ವೆಶನ್ಸ್ನ ನಾವು ಅಟೆಂಡ್ ಮಾಡ್ಬೋದು, 1-3 2 ಮಾರ್ಕ್ಸ್ ಕ್ವೆಶನ್ಸ್ನು ನಾವು ಅಟೆಂಡ್ ಮಾಡಬಹುದು. ಬಿಕಾಸ್ ನಾವು 10 ಮಾರ್ಕ್ಸ್ ಕ್ವೆಶನಲ್ಲಿ ಓದಬೇಕಾದ್ರೆ ಎಷ್ಟೊಂದು ನಮಗೆ ಗೊತ್ತಿಲ್ಲದಂಗೆ ನಾವು 1 ಮಾರ್ಕ್ ಮತ್ತು 2 ಮಾರ್ಕ್ಸ್ ಕ್ವೆಶನ್ಸ್ನ ಓದಿರ್ತೀವಿ. ಸೊ ಇದು 10 ಕ್ವೆಶನ್ಸ್ ಓದೋದ್ರಿಂದ ನಿಮಗೆ, ಈ 10 ಕ್ವೆಶನ್ಸ್ ಓದೋದ್ರಿಂದ 10 ಮಾರ್ಕ್ಸಲ್ಲಿ ನಿಮಗೆ 30 ಮಾರ್ಕ್ಸ್ ಡೆಫಿನೆಟ್ಟಾಗಿ ಬರುತ್ತೆ. ಟ್ರಸ್ಟ್ ಮೀ, ಡೆಫಿನೆಟ್ಟಾಗಿ ಬರುತ್ತೆ, 30 ಮಾರ್ಕ್ಸ್ ಪ್ರಿಪೇರ್ ಆಗ್ತೀವಿ. ಯಾವುದು ಹಾಗಾದರೆ ನಾವು 10 ಕ್ವೆಶನ್ಸ್ ಓದೋದು ಅಂತಂದರೆ, ನಾನು ಆಲ್ರೆಡಿ ಇಲ್ಲಿ ಲಿಸ್ಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಸೊ ಫಸ್ಟು ಟೌನ್ ಪ್ಲಾನಿಂಗ್ ಆಫ್ ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಈಗ ನಿಮ್ಗೆ ಇನ್ನೊಂದು ಡೌಟ್ ಬರುತ್ತೆ, ಇದೇ ಬರುತ್ತೆ ಅಂತ ಗ್ಯಾರಂಟಿ ಏನು? ಸಿ, ಇದೇ ಬರೋಲ್ಲ. ಏನು ಅಂತಂದರೆ ಇದರಲ್ಲಿ ಡೆಫಿನೆಟ್ಟಾಗಿ ರಿಪೀಟ್ ಆಗುತ್ತೆ. 10 ಕ್ವೆಶನಲ್ಲಿ ಡೆಫಿನೆಟ್ಟಾಗಿ 4 ಕೇಳ್ತಾರೆ, ನೀವು 2 ಬರೀಬೇಕಾಗುತ್ತೆ. ಈ ಸಲ ಆಪ್ಷನ್ಸ್ ಜಾಸ್ತಿ ಇರೋದ್ರಿಂದ ನಿಮ್ಗೆ ಇನ್ನೂ ಜಾಬ್ ಪಾಟ್. ಆಯಿತಾ? ಈ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ದು ಟೌನ್ ಪ್ಲಾನಿಂಗ್ನ ಎಷ್ಟು ಸಲ, ಎಷ್ಟು ವರ್ಷ ಕೇಳಿದ್ದಾರೆ ಅಥವಾ ಎಷ್ಟು ಸಲ ಕೇಳಿದ್ದಾರೆ ನೋಡಿ, 1, 2, 3, 4, 5 5 ಸಲ ಕೇಳಿದ್ದಾರೆ. ಈ ಸಲನೂ ಕೇಳ್ಬೋದು, ಕೇಳ್ದೇನು ಇರ್ಬೋದು, ಬಟ್ ಇದು ಕೇಳಬಹುದು. ಅದಕ್ಕೆ ನಾನು 4 ಕ್ವೆಶನ್ ಓದ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, 10 ಕ್ವೆಶನ್ ಓದ್ಕೊಳ್ಳಿ, ಅದ್ರಲ್ಲಿ 4 ಡೆಫಿನೆಟ್ ಆಗಿ ಬರುತ್ತೆ. ನಮ್ಗೆ 4 ಬೇಕಾಗಿರಲ್ಲ, ಬೇಕಾಗಿರೋದು 2. ಸೊ ನಂಬಿಕೆಯಿಂದ ಓದ್ಕೋಬೇಕಾಗುತ್ತೆ. ಸರಿ, 2 ಕ್ವೆಶನ್ ಅಂತೂ ಡೆಫಿನೆಟ್ ಆಗಿ ಆನ್ಸರ್ ಮಾಡ್ತೀರಾ. ಸೊ ಇವತ್ತು ನಾನು 10 ಕ್ವೆಶನ್ ಇಲ್ಲಿ ಲಿಸ್ಟ್ ಮಾಡ್ಕೊಂಡಿದ್ದೀನಲ್ವ, 10 ಒಂದೇ ವಿಡಿಯೋದಲ್ಲಿ ಆಗಲ್ಲ, ಲೆಂತಿ ಆಗುತ್ತೆ. ಕೂತ್ಕೊಳ್ಳಿ, ನಿಧಾನಕ್ಕೆ ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ನೋಟ್ಸ್ ಮಾಡ್ಕೊಳ್ಳಿ, ಓದೋಕೆ ಸ್ಟಾರ್ಟ್ ಮಾಡಿ. ಇನ್ನು ತುಂಬ ಟೈಮ್ ಇದೆ, ಗಾಬರಿ ಬೀಳ್ಬೇಡಿ. ಸೊ ನಮ್ಗೆ ತುಂಬ ಜನ ಪರ್ಸ್ನಲ್ಲಾಗೂ ಮೆಸೇಜ್ ಮಾಡಿದ್ದೀರಾ, ಕಮೆಂಟಲ್ಲೂ ಕೇಳಿದ್ದೀರಾ, ತುಂಬ ತುಂಬ ಥ್ಯಾಂಕ್ಸ್. ದಯವಿಟ್ಟು ನಮ್ಮ ಇನಿಷಿಯೇಟಿವ್ ನಿಮ್ಗೆ ಇಷ್ಟ ಆದರೆ ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಈ ವಿಡಿಯೋಸ್ನ ಹಾಕಿ ಇಟ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಫಸ್ಟು 1 by 1 ಬರೋಣ. ಎಕ್ಸ್ಪ್ಲೈನ್ ಟೌನ್ ಪ್ಲಾನಿಂಗ್ ಆಫ್ ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಹಳೆಯದು, ಪ್ರಾಚೀನ ಸಿವಿಲೈಸೇಷನ್ ಅಂತಲೇ ಅದು ಹೆಸರುವಾಸಿಯಾಗಿದೆ. ಈಗ ನೀವು ಇದರಲ್ಲಿ ನೋಡಿದ್ರೆ ಲೈಕ್ ಎಷ್ಟೊಂದು ಇಮೇಜಸ್ ಇದೆ, ಅದರಲ್ಲಿ ಯಾವ್ದಾದ್ರು ಒಂದು ಇಮೇಜ್ ನಿಮಗೆ ತೋರಿಸೋದಕ್ಕೆ ಸಿ ಇಮೇಜ್ ತುಂಬ ಚೆನ್ನಾಗಿದೆ ನೋಡಿ. ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅವರು ತುಂಬ ಅಚ್ಚುಕಟ್ಟಾಗಿ ಮನೆಗಳನ್ನ ಕಟ್ಕೊಂಡಿದ್ರು. ಎಕ್ಸ್ಪ್ಲೈನ್ ಮಾಡ್ತೀನಿ, ಇಲ್ಲಿ ಇಮೇಜಸ್ಸಲ್ಲೇ ನೋಡ್ಬೋದು ನೀವು. ಇದು ಟಾಪ್ ವ್ಯೂ ಅಂತ ಕರಿತೀವಿ, ಇಲ್ಲಿ ರೋಡ್ ನೋಡ್ಬೋದು, ಅಥವಾ ಇದು ಗ್ರೇಟ್ ಬಾತ್ ಅಂತ ಕರೀತಾರೆ, ಗ್ರೇಟ್ ಬಾತ್ ನೋಡ್ಬೋದು. ಅಥವಾ ಅವರು ನಾವು ನಾರ್ಮಲ್ ಆಗಿ ಈಗ ಮಾಡರ್ನ್ ಡೇಸಲ್ಲಿ ಏನು ಮನೆಗಳನ್ನ ಕಟ್ಟಿದ್ದೀವಿ ಆ ಥರ ಮನೆಗಳನ್ನ ಈ ಥರ ಪ್ಲಸ್ ಶೇಪಲ್ಲಿ ಕಟ್ಟಿದ್ದಾರೆ, ಇಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಇದು ರೋಡ್ ಆಯಿತು. ಸೊ ಈ ಥರ ಅವ್ರು ತುಂಬ ವೆಲ್ ಪ್ಲ್ಯಾನ್ಡ್ ಆಗಿ ಏನಂತ ಹೇಳ್ತೀವಿ ಮನೆಗಳನ್ನು ಕಟ್ಕೊಂಡಿದ್ರು. ಏನಿವತ್ತು ನಾವು ಮಾಡರ್ನ್ ಸೊಸೈಟಿನಲ್ಲಿ ಬದುಕ್ತಾ ಇದ್ದೀವಿ. ಇದನ್ನು ಅವರು ಸುಮಾರು 3000 ವರ್ಷದಿಂದನೇ ಬದುಕಿ ತೋರಿಸಿದ್ದಾರೆ ನಮಗೆ. ಈ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ನು ತುಂಬ ಇಂಪಾರ್ಟೆಂಟು, 2 ರೀಸನಿಂದ ನಮಗೆ ತುಂಬ ಇಂಪಾರ್ಟೆಂಟು. 1, ಇಟ್ ಈಸ್ ದಿ ಮೋಸ್ಟ್ ಏನ್ಷಿಯಂಟ್ ಸಿವಿಲೈಸೇಷನ್. 1, ಇದು ಏನಕ್ಕೆ ತುಂಬ ಫೇಮಸ್ ಅಂತಂದರೆ, ಒಂದು ವಿಷಯ ಬಂದು ಟೌನ್ ಪ್ಲಾನಿಂಗಿಗೆ, ಟೌನ್ ಪ್ಲಾನಿಂಗಿಗೆ ಇದು ತುಂಬ ಇಂಪಾರ್ಟೆಂಟು. ಇನ್ನೊಂದು ಬಂದು ಡ್ರೈನೇಜ್ ಸಿಸ್ಟಮ್. ಸಿ, ಮಾಡರ್ನ್ ಡೇಸಲ್ಲೇ ನಮ್ಮಲ್ಲಿ ಡ್ರೈನೇಜ್ ಸಿಸ್ಟಮ್ ಎಷ್ಟು ಹದಗೆಟ್ಟಿದೆ ಅಂದರೆ, ಮಳೆ ಬಂದರೆ ಡ್ರೈನೇಜ್ ನೀರೆಲ್ಲ ರೋಡ್ಗೆ ಬರುತ್ತೆ, ಕಪ್ಪಗೆ ನೀರು, ಗಲೀಜು, ವಾಸನೆ ತಡೆಯೋಕ್ಕಾಗಲ್ಲ. ಆದರೆ ಇವರಲ್ಲಿ ಡ್ರೈನೇಜ್ ಸಿಸ್ಟಮ್ ಅಷ್ಟು ಅಚ್ಚುಕಟ್ಟಾಗಿತ್ತು. ಯಾರಲ್ಲಿ? ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಸೊ ಇವರು 2 ರೀಸನ್ಸಿಂದ ತುಂಬ ಫೇಮಸ್ ವರ್ಲ್ಡಲ್ಲೇ, 1 ಟೌನ್ ಪ್ಲಾನಿಂಗು, ಇನ್ನೊಂದು ಡ್ರೈನೇಜ್ ಸಿಸ್ಟಮ್. ಇವ್ರದ್ದು ಟೌನ್ ಸಿಸ್ಟಮ್ ಹೇಗಿತ್ತು,
ಅಂತಂದ್ರೆ ನೀವು ಎಕ್ಸಾಮ್ ಅಲ್ಲಿ ಆನ್ಸರ್ ಬರೀಬೇಕಂದ್ರೆ ಸಣ್ಣದ ಒಂದು ಡಯಾಗ್ರಾಮ್ ಮಾಡ್ಬಿಟ್ಟು ಮಾಡಿ ನಿಮ್ಗೆ ಮಾರ್ಕ್ಸ್ ತುಂಬಾ ಜಾಸ್ತಿ ಬರುತ್ತೆ. ಈ ತರ ಅವ್ರದ್ದು ರೋಡ್ ಸಿಸ್ಟಮ್ ಇತ್ತು, ಅಂದ್ರೆ ಪ್ಲಸ್ ಮಾರ್ಕ್ ಅಲ್ಲಿ ಈ ಕಡೆ ಆ ಕಡೆ ಹೋಗೋದಕ್ಕೆ. ಇವಾಗ ನೀವು ರೋಡ್ ಹೋಗಿ ನೋಡಿ ಇದೇ ತರ ಕಾಣಿಸುತ್ತೆ ನಿಮಗೆ. ದೇ ಆರ್ ರೋಡ್ಸ್ ಫಾರ್ ಪರ್ಪೆಂಡಿಕ್ಯುಲರ್ ಅಂತಾರೆ, ನೀವು ಪ್ಲಸ್ ಟೈಪ್ ಅಂತಾನು ಬರಿಬೋದು, ತಪ್ಪೇನೂ ಇಲ್ಲ. ಸೊ ಈ ತರ ಇತ್ತು. ಈ ರೋಡ್ಸ್ ಬಂದು ನಿಮಗೆ ಹೆಚ್ಚು ಕಡಿಮೆ 14-30 ಇತ್ತು. ಈಗ ನಾವು ಬೆಂಗಳೂರು ಸಿಟಿನಲ್ಲೇ ನೀವು ನೋಡಿದ್ರೆ 10 ರೋಡ್ಗಳೇ ಇಲ್ಲ, 20 ರೋಡ್ಗಳು ಸಂದಿಗೊಂದಿ ರೋಡ್ಗಳಿದ್ದಾವೆ. ಬಟ್ ಇವರು ಎಷ್ಟು ಅಡ್ವಾನ್ಸ್ಡ್ ಇತ್ತು ಅಂತಂದ್ರೆ ಇವ್ರದ್ದು 14-30 ಏನಿತ್ತು ಅಗಲ ಇರೋ ರೋಡ್ಗಳಿತ್ತು, 14-30 feet ಇತ್ತು. ರೋಡ್ಸ್ಗಳೆಲ್ಲ ಪರ್ಪೆಂಡಿಕ್ಯುಲರ್ ಆಗಿತ್ತು ಈ ತರ. ಸೊ ರೋಡ್ಸ್ ಆ ಕಡೆ ಬೀದಿಗೆ ಈ ಕಡೆ ಬೀದಿಗೆ ಹೋಗೋದಕ್ಕೆ. ಇನ್ನು ಸೈಡ್ ಅಲ್ಲಿ ಮನೆಗಳನ್ನ ಕಟ್ತಾ ಇದ್ರು. ಇಲ್ಲಿ ತುಂಬಾ ಮನೆಗಳು ಸಿಂಗಲ್ ಸ್ಟೋರ್ಡ್ ಮತ್ತೆ ಡಬಲ್ ಸ್ಟೋರ್ಡ್. ಡಬಲ್ ಸ್ಟೋರಿಡ್ ಬಿಲ್ಡಿಂಗ್ಸ್ ಅಂತಂದ್ರೆ ಏನು, ಇಟ್ಸ್ ಲೈಕ್ ಏನಂತ ಕರಿತೀವಿ, 2 floors ಇತ್ತು. ನಾರ್ಮಲ್ ಆಗಿ ಕಿಚನು, ಮನೆ ಒಳಗಡೆನೆ ಟಾಯ್ಲೆಟ್ ಮತ್ತೆ ಬಚ್ಚಲು ಮನೆ, ಬಾತ್ರೂಮು ಅಥವಾ ಸ್ನಾನ ಮಾಡೋ ರೂಮು ಇವೆಲ್ಲ ಇತ್ತು. ಎಲ್ಲೋ ಒಂದ್ ಕಡೆ ನಿಮಗೆ ಟ್ರಿಪಲ್ ಸ್ಟೋರಿಡ್ ಬಿಲ್ಡಿಂಗ್ಸ್ ಕೂಡ ಕಾಣಿಸ್ತಾ ಇತ್ತು, ಆದರೆ 3 floors ಇತ್ತು ಈ ಕಡೆಗೆ. ಅಂಡ್ ಇನ್ನೊಂದು ಫೀಚರ್ ಏನು ಅಂತಂದ್ರೆ, ಈ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಲ್ಲಿ ಯಾವುದೇ ಮನೆಗೂ ಡೋರ್ ಇಡ್ತಿರ್ಲಿಲ್ಲ, ಇವರು ಡೋರ್ಗಳು ಇರ್ತಾ ಇರಲಿಲ್ಲ. ಮತ್ತೆ ಡೋರ್ ಇದ್ರೂ ಕೂಡ ಅದು ರೋಡ್ ಸೈಡ್ ಓಪನಿಂಗ್ ಇಡ್ತಿರ್ಲಿಲ್ಲ, ಈ ಕಡೆಗೆ ಓಪನಿಂಗ್ ಇರ್ತಿತ್ತು. ಈ ಕಡೆ ರೋಡ್ ಹಿಂಭಾಗಕ್ಕೇನಿತ್ತು, ಓಪನಿಂಗ್ ಇತ್ತು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದ್ರೆ, ಇವರು ಡ್ರೈನೇಜ್ ಸಿಸ್ಟಮ್, ಈ ರೋಡ್ ಇದೆಯಲ್ಲ ಈ ರೋಡ್ಗೆ ಅಟ್ಯಾಚ್ ಮಾಡ್ಕೊಂಡು ಏನಿತ್ತು ಡ್ರೈನೇಜ್ ಸಿಸ್ಟಮ್, ವೆಲ್ ಡೆವಲಪ್ಡ್ ಡ್ರೈನೇಜ್ ಸಿಸ್ಟಮ್. ಅಂದ್ರೆ ಡ್ರಿಂಕಿಂಗ್ ವಾಟರ್ಗೆ ಸಪ್ರೇಟ್ ಆಗಿ ಒಂದು ಪೈಪ್ ಲೈನ್ ಹಾಕೊಂಡಿದ್ರೆ ಈ ಹ್ಯೂಮನ್ ವೇಸ್ಟ್ ಹೋಗೋದಕ್ಕೆ, ಆಯ್ತಾ, ಡ್ರೈನೇಜ್ ಹೋಗೋದಕ್ಕೆ ಚರಂಡಿಗೆ ಏನ್ ಮಾಡಿದ್ರು, ಈ ತರ ಒಂದು ಸಪ್ರೇಟ್ ಆಗಿ ಒಂದು ಪೈಪ್ ಲೈನ್ ಇಟ್ಕೊಂಡಿದ್ರು. ಅಂದ್ರೆ ಇವರು ಡ್ರಿಂಕಿಂಗ್ ವಾಟರ್ಗೆ ಒಂದು ಸಿಸ್ಟಮ್ ಇಟ್ಕೊಂಡಿದ್ರು, ಚರಂಡಿ ನೀರಿಗೆ ಇಷ್ಟು ಇಟ್ಕೊಂಡಿದ್ರು. ಯಾವಾಗ 3000 ವರ್ಷದ ಹಿಂದೆ ಜೀಸಸ್ ಕ್ರೈಸ್ಟ್ ಹುಟ್ಟೋದಕ್ಕಿಂತ ಮುಂಚೆ, ನಮ್ಮ ಬುದ್ಧ ಭಗವಾನ್ ಹುಟ್ಟೋದಕ್ಕಿಂತ ಮುಂಚೆ, ಮಹಾವೀರ್ ಹುಟ್ಟೋದಕ್ಕಿಂತ ಮುಂಚೆ ಇಷ್ಟು ವೆಲ್ ಡೆವಲಪ್ಡ್ ಸಿಸ್ಟಮ್ ಇತ್ತು ನಮ್ಗೆ. ಹೆಂಗ್ ಗೊತ್ತಾಗತ್ತೆ ಇದು? ಬೇಸ್ಡ್ ಆನ್ ಎಕ್ಸ್ಕವೇಷನ್ಸ್, ಆರ್ಕಿಯಾಲಜಿಕಲ್ ಸೋರ್ಸಸ್. ಈ ಗ್ರೀನ್ ಕಲರ್ ಏನಂದ್ರೆ ಡ್ರಿಂಕಿಂಗ್ ವಾಟರ್ ಸಿಸ್ಟಮ್ಗೆ ಅಂತ. ಆಮೇಲೆ ಯೂಶಲಿ ಅಲ್ಲಿ ವಿಲೇಜ್ ಅಲ್ಲಿ ರಿಚ್ ಪೀಪಲ್ ಇರ್ತಾರಲ್ಲ, ರಿಚ್ ಪೀಪಲ್ ಮನೆಗಳಲ್ಲಿ ಏನಿತ್ತು, ಬಾವಿಗಳಿತ್ತು. ಎಲ್ಲರ ಮನೆಯಲ್ಲೂ ಬಾವಿ ಇರ್ತಿರ್ಲಿಲ್ಲ, ಯಾರು ತುಂಬಾ ರಿಚ್ ಮನೆ ಇರ್ತೋ ಅವ್ರಿಗೆ ಮಾತ್ರ ಬಾವಿ ತೋಡ್ಸ್ಕೊಂಡು ಇಟ್ಕೊಂಡಿದ್ರು. ಅದನ್ನ ಹೆಂಗ್ ಗೊತ್ತಾಗತ್ತಿದ್ವು ಅಂತಂದ್ರೆ, ಯಾರ ಮನೇಲಿ ಬಾವಿ ಇತ್ತೋ ಅಲ್ಲಿ ಡಬಲ್ ಸ್ಟೋರಿಡ್ ಬಿಲ್ಡಿಂಗ್ ಅಥವಾ ಟ್ರಿಪಲ್ ಸ್ಟೋರಿಡ್ ಬಿಲ್ಡಿಂಗ್ಸ್ ಇತ್ತು. ಆದ್ರಿಂದ ಓಕೆ, ಮನೆ ಹಿಂದ್ಗಡೆ ಬಾವಿ ಇತ್ತು, ಆ ಬಾವಿನಲ್ಲಿ ಅದು ಮನೆ ದೊಡ್ಡದಾಗಿರೋದ್ರಿಂದ ಓಕೆ, ರಿಚ್ ಪೀಪಲ್ ಅಲ್ಲಿ ಮಾತ್ರ ಏನಿತ್ತು ಬಾವಿ ಇತ್ತು, ಪುವರ್ ಪೀಪಲ್ಸ್ಗೆ ಬಾವಿ ಇರಲಿಲ್ಲ ಅಂತ ಹೇಳಿ. ನಮಗೆ ಇದು ಒಂದ್ ಕಡೆ ಸಿಗ್ಲಿಲ್ಲ, ನಮಗೆ ಹಲವಾರು ಕಡೆ ಈ ತರ ಟೌನ್ಸ್ ನ ನಾವು ಡಿಗ್ ಮಾಡಿದಾಗ ಸಿಕ್ಕಿದೆ. ಅದರಲ್ಲಿ ತುಂಬಾ ಫೇಮಸ್ ಯಾವುದು ಅಂತಂದ್ರೆ, ಹರಪ್ಪ, ಮೊಹೆಂಜೊದಾರೋ. ಸಿ, ಇದು 2 marks ಕ್ವಶನ್. ನೇಮ್ ಎನಿ 2 ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಸೈಟ್ಸ್ ಅಂತ ಕೇಳ್ತಾರೆ. ಮೊಹೆಂಜೊದಾರೋ, ಅದೇ ತರ ಲೋಥಲ್, ಕಾಲಿಬಂಗನ್, ಸರಿನಾ? ಯಾವ್ದಾದ್ರು ಎರಡು ನೆನ್ಪಿಟ್ಕೊಂಡ್ರಿ. ನೇಮ್ ಎನಿ 2 ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಸೈಟ್ಸ್ ಅಂತ. ನೆಕ್ಸ್ಟ್ ಏನಂದ್ರೆ, ಇವ್ರದ್ದು ಒನ್ ಆಫ್ ದಿ ಗ್ರೇಟೆಸ್ಟ್ ಫೀಚರ್ ಏನು ಅಂತಂದ್ರೆ, ಯಾರ್ದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್, ದೇ ಯೂಸ್ಡ್ ಬರ್ನ್ಟ್ ಬ್ರಿಕ್ಸ್. ಬರ್ನ್ಟ್ ಬ್ರಿಕ್ಸ್ ಅಂತಂದ್ರೆ ನಾವಿವಾಗ ಯೂಸ್ ಮಾಡ್ತೀವಲ್ಲ ಮಡಿಕೆ, ಅದು ಸುಟ್ಟಿರೋ ಮಡಿಕೆ. ಸುಟ್ಟಿಲ್ಲ ಅಂದ್ರೆ ಏನಾಗುತ್ತೆ, ಮಳೆ ಬಿದ್ದಾಗ ಕರ್ಗೋಗ್ಬಿಡುತ್ತೆ, ಕರ್ಗೋಗುತ್ತೆ. ಸೊ ಯಾವುದೇ ಬಿಲ್ಡಿಂಗ್ ಆಗಲಿ, ಯಾವುದೇ ಇದನ್ನ ಸುಡದೆ ಬ್ರಿಕ್ಸ್ನ ಡೈರೆಕ್ಟ್ ಆಗಿ ಯೂಸ್ ಮಾಡಿದ್ರೆ ಕೊಲ್ಯಾಪ್ಸ್ ಆಗುತ್ತೆ. ಈ ಈಜಿಪ್ಟ್ ಅಲ್ಲಿ ಪಿರಮಿಡ್ಸ್ ಇದೆ ಅಲ್ವಾ, ಈಜಿಪ್ಟ್ ಅಲ್ಲಿರೋ ಪಿರಮಿಡ್ಸ್ ಎಲ್ಲ ಕೂಡ ಅವು ನಾರ್ಮಲ್ ಬ್ರಿಕ್ಸ್ ಇಂದ ಮಾಡಿದ್ರು. ಅಲ್ಲೇನಾದ್ರೂ ಮಳೆ ಬಂತು ಅಂದ್ರೆ ಅವೆಲ್ಲ ಕರ್ಗೋಗ್ಬಿಡುತ್ತೆ ಅಥವಾ ಕೊಲ್ಯಾಪ್ಸ್ ಆಗ್ಬಿಡುತ್ತೆ. ಇವ್ರದ್ದು ಒನ್ ಆಫ್ ದ ಸ್ಪೆಷಲೈಸೇಷನ್, ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಬರ್ನ್ಟ್ ಬ್ರಿಕ್ಸ್ ನ ಯೂಸ್ ಮಾಡಿದವ್ರು ಯಾರು ಅಂದ್ರೆ ನಮ್ಮವರೇ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಪೀಪಲ್. ಇವರೇ ವಿಶ್ವದಲ್ಲೇ ಮೊದಲನೇ ಬಾರಿಗೆ ಬರ್ನ್ಟ್ ಬ್ರಿಕ್ಸ್ ನ ಯೂಸ್ ಮಾಡಿದ್ರು. ಈ ಬರ್ನ್ಟ್ ಬ್ರಿಕ್ಸ್ ನ ಇವರು ಏನೇನಕ್ಕೆ ಯೂಸ್ ಮಾಡ್ತಾ ಇದ್ರು? ಸಿ, ಬರ್ನ್ಟ್ ಬ್ರಿಕ್ಸ್ ನ ಅವರು ರೋಡ್ಸ್ ಕನ್ಸ್ಟ್ರಕ್ಟ್ ಮಾಡಕ್ಕೆ ಯೂಸ್ ಮಾಡ್ತಾ ಇದ್ರು. ಸೊ ರೋಡ್ಸ್ ನ ಕನ್ಸ್ಟ್ರಕ್ಟ್ ಮಾಡಕ್ ಯೂಸ್ ಮಾಡ್ತಾ ಇದ್ರು. ಅದೇ ತರ ಬ್ರಿಡ್ಜಸ್ ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ, ಬರ್ನ್ಟ್ ಬ್ರಿಕ್ಸ್ ನ ಬ್ರಿಡ್ಜಸ್ ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ, ಡ್ರೈನೇಜ್ಗೆ ಚರಂಡಿ ಕನ್ಸ್ಟ್ರಕ್ಷನ್ ಯೂಸ್ ಮಾಡ್ತಾ ಇದ್ರು. ಅದೇ ತರ ಸಿಟಾಡೆಲ್, ಸಿಟಾಡೆಲ್ ಅಂದ್ರೆ ಹೇಳ್ತೀನಿ ನಾನು, ಸಿಟಾಡೆಲ್ ಅಂತ ಸಿಟಾಡೆಲ್ ನ ಕನ್ಸ್ಟ್ರಕ್ಟ್ ಮಾಡಕ್ ಯೂಸ್ ಮಾಡ್ತಾ ಇದ್ರು.
ಆಮೇಲೆ ಗ್ರೈನರಿ, ಗ್ರೈನರಿ ಅಂದ್ರೆ ದವಸ ಧಾನ್ಯಗಳನ್ನು ಸ್ಟೋರ್ ಮಾಡೋದಕ್ಕೆ. ಇವಾಗ್ಲೂ ನಮ್ಮಲ್ಲಿ ಗೋಡೌನ್ಸ್ ಇರುತ್ತೆ, ಅಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀವಲ್ಲ, ಅವ್ರು ಕೂಡ ಆಗಿನ ಕಾಲದಲ್ಲಿ ಸ್ಟೋರ್ ಮಾಡಿಡೋದಕ್ಕೆ ಗ್ರೈನರೀಸ್ನ ಗೋಡೌನ್ಸ್ ಅನ್ಕೊಳ್ಳಿ. ಈ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಲ್ಲಿ ಇದೇ ಲಾರ್ಜೆಸ್ಟ್ ಬಿಲ್ಡಿಂಗ್, ನೆನ್ಪಿಟ್ಕೊಂಡಿರಿ. ನೇಮ್ ದಿ ಲಾರ್ಜೆಸ್ಟ್ ಬಿಲ್ಡಿಂಗ್ ಇನ್ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂದ್ರೆ, ಅಥವಾ ಲಾರ್ಜೆಸ್ಟ್ ಸ್ಟ್ರಕ್ಚರ್ ಅಂತಂದ್ರೆ ಗ್ರೈನರಿ. ಇದೇ ತುಂಬಾ ದೊಡ್ಡದು. ಅದೇ ತರ ಮನೆಗಳನ್ನ ಕಟ್ಟೋದಕ್ಕೆ, ಸೊ ಹಲವಾರು ಕಾರಣ ಹಲವಾರು ಪರ್ಪಸಸ್ಗೆ ಏನ್ ಮಾಡ್ತಿದ್ರು, ಈ ಬರ್ಂಟ್ ಬ್ರಿಕ್ಸ್ನ ಯೂಸ್ ಮಾಡ್ತಾ ಇದ್ರು. ಆಯ್ತಾ, ಸೊ ಅದಾದ್ಮೇಲೆ ಏನಂತ ಹೇಳ್ತೀವಿ, ಮೋಸ್ಟ್ ಇಂಪಾರ್ಟೆಂಟ್ ಸ್ಟ್ರಕ್ಚರ್ಸ್ ಯಾವುದು. ನಮಗೆ ಹರಪ್ಪಾದಲ್ಲಿ ಗ್ರೈನರಿ ಫೇಮಸ್, ಮೊಹೆಂಜೊದಾರೋದಲ್ಲಿ ಗ್ರೇಟ್ ಬಾತ್ ಫೇಮಸ್. ಆಯ್ತಾ, ಕೇಳ್ತಾರೆ ಅನ್ಕೊಳ್ಳಿ, ಲೈಕ್ ನನಗೆ ಇಂಪಾರ್ಟೆಂಟ್ ಸೈಟ್ಸ್ ಹೇಳಿದ್ನಲ್ಲ ನನಗೆ. ಸೊ ಹರಪ್ಪ ಏನಕ್ಕೆ ಫೇಮಸ್ ಅಂದರೆ, ಹರಪ್ಪ ಇಸ್ ಫೇಮಸ್ ಫಾರ್ ಗ್ರೈನರಿ. ಗ್ರೈನರಿ ಅಂದರೆ ಕನ್ನಡದಲ್ಲಿ ಏನಂತಾರ ಗೊತ್ತಿಲ್ಲ ನನಗೆ, ದವಸ ಧಾನ್ಯಗಳನ್ನು ಸ್ಟೋರ್ ಮಾಡೋ ಒಂದು ಬಿಲ್ಡಿಂಗ್ ಸ್ಟ್ರಕ್ಚರ್, ಗೋಡೌನ್. ಆಯ್ತಾ, ಸೊ ಹರಪ್ಪ ಗ್ರೈನರಿಗೆ ಫೇಮಸ್ ಅಂದರೆ, ಮೊಹೆಂಜೊದಾರೋ ಗ್ರೇಟ್ ಬಾತ್ಗೆ ಫೇಮಸ್. ಗ್ರೇಟ್ ಬಾತ್ ನಮ್ಗೆ ಅದ್ರ ಬಗ್ಗೆ 10 ಮಾರ್ಕ್ಸಲ್ಲಿ ಬರೋಲ್ಲ, 1-2 ಮಾರ್ಕ್ಸಲ್ಲಿ ಬರ್ಬೋದೇನೋ ಗ್ರೇಟ್ ಬಾತ್. ಅದೇ ಥರ ಲೋತಲ್ ಬಂದು ಡಾಕಿಂಗ್ ಯಾರ್ಡ್, ಡಾಕಿಂಗ್ ಯಾರ್ಡ್ ಅಂತಂದರೆ ತೋರಿಸ್ತೀನಿ ಒಂದು ಇಮೇಜ್ ನೋಡಿ, ಇದಕ್ಕೆ ಫೇಮಸ್ಸು. ಸರಿನಾ, ಸೊ ಈ ಶಿಪ್ಗಳನ್ನು ಒಂದು ಕಡೆ ನಿಲ್ಲಿಸ್ತಾರಲ್ಲ, ಅದುಗಳು ಏನಂತ ಕರೀತಾರೆ, ಡಾಕಿಂಗ್ ಯಾರ್ಡ್ ಅಂತ ಕರೀತಾರೆ. ಸೊ ಇದು ಒಂದೊಂದು ಸೈಟ್ ಒಂದೊಂದಕ್ಕೆ ಫೇಮಸ್, ಅಂದರೆ ಅಲ್ಲಿ ಇಲ್ಲ ಅಂತಲ್ಲ, ಇದಾವೆ ಬಟ್ ತುಂಬ ಅದ್ಭುತವಾಗಿ. ಹರಪ್ಪಾದಲ್ಲಿ ಗ್ರೀನರಿ ಇದೆ, ಗ್ರೇಟ್ ಬಾತ್ ಇದೆ, ಅದೇ ಥರ ಲೋತಲ್. ಇದಿಷ್ಟು ಜನರಲ್ ಇನ್ಫಾರ್ಮೇಶನ್ ನಿಮ್ಗೆ ನೆನಪಿರೋದು. ಬಟ್ ಇದನ್ನ ಹೆಂಗೆ ಬರೀಬೇಕು ನಾವು ಎಕ್ಸಾಮಲ್ಲಿ ಅಂತಂದರೆ ನೋಡಿ, ಇಲ್ಲಿ ನಾನು ಆನ್ಸರ್ನ ಪ್ರೆಸೆಂಟ್ ಮಾಡಿದ್ದೀನಿ, ಬನ್ನಿ. ಇಂಡಸ್ ವ್ಯಾಲಿ ಸಿವಿಲೈಸೇಷನ್, ಸೊ ಈಗ ಎಕ್ಸ್ಪ್ಲೈನ್ ದಿ ಟೌನ್ ಪ್ಲಾನಿಂಗ್, ಟೌನ್ ಪ್ಲಾನಿಂಗ್ ಆಫ್ ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಏನಕ್ಕೆ ತುಂಬ ಫೇಮಸ್ ಅಂದರೆ, ಒಂದು ಟೌನ್ ಪ್ಲಾನಿಂಗಿಗೆ, ಇನ್ನೊಂದು ಡ್ರೈನೇಜ್ ಸಿಸ್ಟಮ್ಗೆ ತುಂಬ ಫೇಮಸ್. ಇಂಪಾರ್ಟೆಂಟ್ ಸೈಟ್ಸ್ ಯಾವುದು ಇಂಡಸ್ ವ್ಯಾಲಿನಲ್ಲಿ? ಹರಪ್ಪ, ಹರಪ್ಪ ಏನಕ್ಕೆ ಫೇಮಸ್ ಅಂದರೆ ಗ್ರೈನರಿಗೆ. ಮೊಹೆಂಜೊದಾರೋ, ಮೊಹೆಂಜೊದಾರೋ ಏನಕ್ಕೆ ಫೇಮಸ್? ಗ್ರೇಟ್ ಬಾತ್ಗೆ. ಲೋಥಲ್, ಲೋಥಲ್ ಏನಕ್ಕೆ ಫೇಮಸ್ ಅಂತಂದರೆ ಡಾಕ್ ಯಾರ್ಡ್ಗೆ. ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಬಿಲ್ಡಿಂಗ್ಸ್ ಎಲ್ಲ ತುಂಬ, ಟೌನ್ ಪ್ಲಾನಿಂಗ್ ತುಂಬ ವೆಲ್ ಪ್ಲ್ಯಾನ್ಡ್ ಆಗಿತ್ತು. ರೋಡ್ಸ್ 14-30 ಅಡಿ ಅಗಲ ಇತ್ತು. ಪ್ರತಿ ಮನೆಯಲ್ಲೂ ಟಾಯ್ಲೆಟ್ ಮತ್ತು ಬಾತ್ರೂಮ್ಸ್ ಇತ್ತು. ಅವರು ಬರ್ಂಡ್ ಬ್ರಿಕ್ಸ್ನ ಯೂಸ್ ಮಾಡಿದ್ರು. ಅವರಂತಲ್ಲ ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಬರ್ಂಡ್ ಬ್ರಿಕ್ಸ್ನ ಯೂಸ್ ಮಾಡಿದ್ರು ಇವರೇನೆ. ಈ ಬ್ರಿಕ್ಸ್ನ ಏನಕ್ಕೆ ಯೂಸ್ ಮಾಡ್ತಾ ಇದ್ರು? ರೋಡ್ಸ್ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ, ಬ್ರಿಡ್ಜಸ್ಗೆ, ಡ್ರೈನೇಜ್ಗೆ, ಹೌಸಸ್ಗೆ, ಸಿಟಾಡೆಲ್ಗೆ, ಗ್ರೀನರೀಸ್ಗೆ ಯೂಸ್ ಮಾಡ್ತಾ ಇದ್ರು. ಆಮೇಲೆ ಪ್ರತಿಯೊಂದು ಮನೆ ಏನಿತ್ತು, ಡ್ರಿಂಕಿಂಗ್ ವಾಟರ್ ಫಾರ್ ಡೊಮೆಸ್ಟಿಕ್ ಪರ್ಪಸ್. ಸರಿನಾ, ಸೊ ನಿಮಿಷ, ಸೊ ಡ್ರಿಂಕಿಂಗ್ ವಾಟರ್ಗೆ ಸಪ್ರೇಟ್ ಪೈಪ್ ಕನೆಕ್ಷನ್ ಇತ್ತು, ಡ್ರೈನೇಜ್ಗೆ ಸಪ್ರೇಟಾಗಿ ಪೈಪ್ ಇತ್ತು. ಯೂಶ್ವಲಿ ಪ್ರತಿಯೊಂದು ಮನೆಗಳು ಮೋರ್ ದೆನ್ 1 ಫ್ಲೋರ್ ಇತ್ತು. ದೆನ್ ಇಂಪಾರ್ಟೆಂಟ್ ಸೈಟ್ಸ್ ಯಾವುದು ಹರಪ್ಪಾದಲ್ಲಿ ಅಂದರೆ, ಮೊಹೆಂಜೊದಾರೋ, ಲೋಥಲ್, ಕಾಲಿಬಂಗಲ್. ಮೊಹೆಂಜೊದಾರೋಲ್ಲಿ ಗ್ರೈನರಿ ಇದೆ, ಇದರಲ್ಲಿ ಮೊಹೆಂಜೊದಾರೋ ಸರಿ, ಹರಪ್ಪಾದಲ್ಲಿ ಗ್ರೈನರಿ ಇದೆ, ಇದರಲ್ಲಿ ಗ್ರೇಟ್ ಬಾತ್ ಇದೆ, ಇದರಲ್ಲಿ ಡಾಕ್ ಯಾರ್ಡ್ ಇದೆ. ಇಷ್ಟು ಬರೀಬೇಕು 10 ಮಾರ್ಕ್ಸ್ಗೆ. ನೋಡಿ, ನೀವು ಬ್ಯಾಡ್ ಮಾಡಕ್ಕೆ ಹೋಗ್ಬಿಡಿ, ಅರ್ಥ ಮಾಡ್ಕೊಳ್ಳಿ. ಸರಿ, ಓಕೆ, ಇಂಡಸ್ ವ್ಯಾಲಿ ಸಿವಿಲೈಸೇಷನಲ್ಲಿ ಟೌನ್ ಪ್ಲಾನಿಂಗ್ ತುಂಬ ಚೆನ್ನಾಗಿತ್ತು, ಈ ಥರ ಪ್ಲಸ್ ಮಾರ್ಕಲ್ಲಿ ರೋಡ್ಸ್ಗಳಿತ್ತು, ರೋಡ್ಗೆ ಎರಡೂ ಕಡೆಯೂ ಮನೆಗಳನ್ನ ಕಟ್ಟಿದ್ರು. ಯೂಶ್ವಲಿ ಎಲ್ಲ ಮನೆಗಳು ಡಬಲ್ ಸ್ಟೋರಿಡ್ ಬಿಲ್ಡಿಂಗ್ಸ್ ಆಗಿತ್ತು. ಆಮೇಲೆ ಸಪ್ರೇಟಾಗಿ ಏನಿತ್ತು, ಡ್ರೈನೇಜ್ ಸಿಸ್ಟಮ್ ಇತ್ತು. ಒಂದು ಮನೆ, ಎಲ್ಲ ಮನೆಗಳಲ್ಲೂ ಕಿಚನ್ನು, ಬಾತ್ರೂಮು ಮತ್ತು ಹಾಲ್ ಇತ್ತು, 3 ರೂಮ್ಸ್ ಇತ್ತು. ಅದಾದಮೇಲೆ ಶ್ರೀಮಂತರ ಮನೆಗಳಲ್ಲಿ ಏನಿತ್ತು, ಹಿಂದ್ಗಡೆ ಅವ್ರ ಮನೆ ಹಿಂದ್ಗಡೆ ಬಾವಿಗಳನ್ನು ತೋರಿಸಿಟ್ಟಿದ್ರು. ನಮಗೆ ಇಂಡಸ್ ವ್ಯಾಲಿ ಸಿವಿಲೈಸೇಷನಲ್ಲಿ ಎಷ್ಟೊಂದು ನಾವು ಡಿಗ್ ಮಾಡಿದಾಗ ಎಷ್ಟೊಂದು ಸಿಕ್ಕಿದೆ, ಅದರಲ್ಲಿ ಹರಪ್ಪ, ಲೋಥಲ್ ಮತ್ತು ಮೊಹೆಂಜೊದಾರೋ, ಸರಿನಾ, ಇವು ಇಂಪಾರ್ಟೆಂಟು. ಹರಪ್ಪ ಏನಕ್ಕೆ ಫೇಮಸ್ ಅಂದರೆ ಗ್ರೀನರಿಗೆ, ಲೋಥಲ್ ಏನಕ್ಕೆ ಫೇಮಸ್ ಅಂದರೆ ಡಾಕಿಂಗ್ ಯಾರ್ಡ್ಗೆ, ಅದೇ ಥರ ಮೊಹೆಂಜೊದಾರೋ ಏನಕ್ಕೆ ಫೇಮಸ್ ಅಂದರೆ ಗ್ರೇಟ್ ಬಾತ್ಗೆ. ಸರಿನಾ, ಈ ಥರ ನೆನ್ಪಿಟ್ಕೊಂಡಿರಿ, ಡೆಫಿನೆಟಾಗಿ ನೆನಪಿರುತ್ತೆ. ಇದು ಒಂದು ಕ್ವಶನ್, ಇಷ್ಟು ನಾನು